ಅಕಲ ಕುಲ ತಿಲಕ ರಕ್ತರಿಗೆ ರಾಮ್ಗೆ ತರ್ಪಣ ಹೆಣ್ಣಿನ ಹಸಿ ಮೈ ಪ್ರಕಾಶನ ಬಾಹುಬಲದಲ್ಲಿರುವ ಚಲವೆ ಅಂತ ಕಾಣುತ್ತಿದ್ದಾಳೆ. ನನ್ನ ಕಾಲ ಫಳೆಯೇ ಪ್ರತ್ಯಕ್ಷ. ಹಲೋ ಬುಲ್ಬುಲ್, ನಿನ್ನ ಮುಖವೇಗೆ ಹತ್ತ ಕಡೆ ತಿರುಗಿಸಿವೆ, ಇತ್ತ ಕಡೆ ಸ್ವಲ್ಪ ನೋಡು ಬಾಲೆ. ಓಹೋ, ಸಾಹುಕಾರರು ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡುವುದು ಸರಿಯಲ್ಲ. ಸುಮ್ಮನೆ ದಾರಿ ಬಿಡಿ, ನಾನು ಹೋಗಬೇಕು. ನಿನ್ನ ಸೌಂದರ್ಯದ ಬಗ್ಗೆ ನೂರಾರು ಕನಸು ಕಂಡಿರುವ ರಾಧ. ಸುಮ್ಮನೆ ಹೇಳುತ್ತೀನಿ, ನನಗೆ ಒಲಿದು ಒಂದಾಗು. ಏನು ಬೇಕು ಕೇಳು. ಆಕಾಶದಲ್ಲಿರುವ ನಕ್ಷತ್ರಗಳೇ ತಂದು ನಿನ್ನ ಮುಡಿಗಿಡಬೇಕು. ಆ ಚಂದ್ರನನ್ನು ಕಿತ್ತು ತಂದು ನಿನ್ನ ಕೊರಳಿಗೆ ಪದಕ ಮಾಡಿ ಹಾಕಲ್ಲ. ಸಾಗರದ ಹೊರದಲ್ಲಿರುವ ಮುತ್ತನ್ನೇ ತಂದು ನಿನ್ನ ಮೂಗಿಗೆ ನಟ್ಟು ಮಾಡಿಸಲ. ನಿನ್ನೆತ್ತರ ಕಣದ ರಾಶಿಯನ್ನೇ ಸುರಿಯಲ. ನಿನ್ನ ಕೆನ್ನೆಯಲ್ಲಡಗಿದೆಯಾ ಅಥವಾ ಹುಣ್ಣಿಮೆ ಚಂದ್ರನ ತಂಪು ನಿನ್ನ ತನುವಿನಲ್ಲಿ ಅಡಗಿಕೊಂಡಿದೆಯಾ? ಅಲ್ಲವೇ ಗಂಧರ್ವ ಲೋಕದ ಗಂಧರ್ವ ಕನ್ನೆಗಿಂತಲೂ ನಿನ್ನ ಸೌಂದರ್ಯ. ಸುಮ್ಮನೆ ಒಲೆದು ನನ್ನೊಂದಾಗು, ಇಲ್ಲವಾದರೆ ನನ್ನ ಕುತಂತ್ರದ ಆಟದಲ್ಲಿ ಮೊದಲ ಬಲಿ ನೀನಾಗಬೇಕಾಗುತ್ತದೆ. ಎಚ್ಚರ. ಕಾಲಿಗೆ ಹಿಡಿತದಲ್ಲಿರಲಿ. ಹೆಣ್ಣಿನ ಬಗ್ಗೆ ಈ ರೀತಿ ಹೀನಾಗಿ ಮಾತನಾಡಲು ನಾಚಿ ಆಗ್ತವೆ ನಿನಗೆ. ನಿನ್ನ ಹತ್ತಿರ ಏನು ಮಾತು? ದಾರಿ ಬಿಡು, ಹೋಗಬೇಕು. ದಾರಿ ಬಿಡಲು ಅಲ್ಲ ಸುತ್ತನಲ್ಲಿ ಈ ಹಟ್ಟ ಕಟ್ಟಿ ನಿಂತಿರುವುದು. ನೀನು ಹೆಣ್ಣು ಹುಲಿ ಯಾಕಲೆ? ನಿನ್ನ ಸಂಘ ಬಯಸಿ ಬಂದಿರುವ ಹುಲಿ ಕಣೆ ನಾನು. ನಿನ್ನ ದೇಹದ ಪ್ರತಿ ಒಂದು ಅಂಗಾಂಗವು ಕೈ ಬೀಸಿ ಕರೀತಿದೆ ನನ್ನ ಕಾಮದ ಆಟವನ್ನಾಡಲು. ಅಮ್ಮ, ಎಷ್ಟೊಂದು ಅದ್ಭುತವಾಗಿ ಸೃಷ್ಟಿಸಿರುವೆ ಈ ಮಳ. 28 kg ಮೊಸರು, 22 kg ಬೆಣ್ಣೆ, 28 ಲೀಟರ್ ಕೆನೆ ಹಾಲನ್ನು ಸೇರಿಸಿ ಅವಳನ್ನು ಸೃಷ್ಟಿಸಿರುವೆ. ವಾಹ್ ವಾಹ್ ವಾಹ್, ಪರ್ಫೆಕ್ಟ್ ಫಿಗರ್, ಬ್ಯೂಟಿಫುಲ್ ಸ್ಟ್ರಕ್ಚರ್, ಹ್ಯಾಂಡ್ಸ್ ಅಪ್ ಬ್ರಹ್ಮ, ಹ್ಯಾಂಡ್ಸ್ ಅಪ್. ಅಮ್ಮ, ನಿನ್ನ ಕೈ ಚಳಕ ಅದ್ಭುತ, ಅಮೋಘ, ಅನನ್ಯ. ಸುಮ್ಮನೆ ಒಲಿದು ಬಾ, ನನ್ನ ಕೆನ್ನೆಗೆ ಮುತ್ತಿನ ಮಳೆಗರಿ ಬಾರೇ ಬಾ. ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡಲು ನಾಚಿಕೆ ಆಗುತ್ತಿರಬೇಕು ನಿನಗೆ. ಚಿತ್ರದುರ್ಗ ವನಕ್ಕೆ ಒಬ್ಬವ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದ ಹೆಣ್ಣು ಕಣೋ ಈ ಪಲ್ಲವಿ. ನನಗೆ ಒಬ್ಬವ ಈ ಸಮಾಜದಲ್ಲಿ ನಿನ್ನಂತಹ ಗರತಿಯ ನಾರಿಯರು ಹೇಗೆ ಬಾಳುತ್ತಾರೆ ಎಂಬುದನ್ನು ನಾನು ವಿಸ್ತಾರವಾಗಿ ಹೇಳ್ತೇನೆ. ಕೇಳು. ಸುಗಂಧ ರಾಜದ ಹೂವಿನ ಕಾಲದಲ್ಲಿ ಸುಂದರವಾದ ಹುಡುಗನನ್ನು ನೋಡಿ ನಕ್ಕು, ಕನಕಾಂಬರದ ಹೂವಿನ ಕಾಲದಲ್ಲಿ ಒಬ್ಬನಿಗೆ ಕಣ್ಣು ಒಡೆದು, ಗುಲಾಬಿ ಹೂವಿನ ಕಾಲದಲ್ಲಿ ಮತ್ತೊಬ್ಬನಿಗೆ ಗುಡುಗು ಕೊಟ್ಟು, ಮಲ್ಲಿಗೆ ಹೂವಿನ ಕಾಲದಲ್ಲಿ ಮತ್ತೊಬ್ಬನ ಜೊತೆ ಮಧು ಮಂಚವನ್ನೇರಿ, ದಾಸವಾಳದ ಹೂವಿನ ಕಾಲದಲ್ಲಿ ಕೂಳಿಗೂ ಮತ್ತೆ ಇಲ್ಲದ ಆ ಸಂಜನೆಯಿಂದ ಓಡಿ ಹೋಗುವ ನಿನ್ನಂತ ಹೆಣ್ಣುಗಳೆಷ್ಟಿಲ್ಲ ಸಮಾಜದಲ್ಲಿ.
ಕಾರಣವಿಲ್ಲದೆ ವ್ಯರ್ಥ ಮಾತನಾಡಿ ಸುಡುತ್ತಿರುವ ನನ್ನ ಕಾಮವನ್ನು ಮತ್ತಷ್ಟು ರಚ್ಚಿಗೆಲ್ಲಿಸಬೇಡ. ಸುಮ್ಮನೆ ಬಳಿಬಾರೆ ಅನ್ನ ಮಾನದ ಜಗಳ ತೀರಿಸಿಕೊಂಡು ಹೊಚ್ಚ ಬಾಯಿ ಹೊಚ್ಚ ನಾಯಿ. ಒಂದು ದುಶ್ಯಾಸನ ದ್ರೌಪದಿಯ ಮುಡಿಗೆ ಕೈ ಹಾಕಿ ತನ್ನ ಪ್ರಾಣವನ್ನೇ ಕಳೆದುಕೊಂಡ. ಹಾಗೆ ಈ ಹೆಣ್ಣಿನ ಶಾಪ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಹಾ ದ್ವಾಪರಯುಗದ ದ್ರೌಪದಿ ನಿನ್ನ ಹಾಗೆ ಬೀದಿಯಲ್ಲಿ ಬಂದು ಸುತ್ತಾಡುತ್ತಿರಲಿಲ್ಲ. ಆ ದ್ವಾಪರಯುಗದ ದ್ರೌಪದಿಯು ದೈವ ಆಜ್ಞೆಯಂತೆ ಪಂಚ ಪಾಂಡವರಿಗೆ ಧರ್ಮ ಪತ್ನಿಯಾಗಿ ಧರ್ಮರಾಯನಿಗೆ ಶ್ರೇಷ್ಠ ಧರ್ಮ ಪತ್ನಿಯಾಗಿ ನಕುಲ ಸಹದೇವನಿಗೆ ಸತ್ಯ ಸಾವಿತ್ರಿ ರೂಪವನ್ನು ತೋರಿಸಿದ ಆ ದ್ವಾಪರಯುಗದ ದ್ರೌಪದಿಯಲ್ಲಿ ಲಜ್ಜ ಬೆಟ್ಟ ಗೆಜ್ಜೆ ಕಟ್ಟಿ ಕುಣಿಯುವ ಎಣ್ಣೆ ನೀನಲ್ಲಿ ಬಾರೇ ಬಾ. ನೀನು ಇದೇ ರೀತಿ ಹೆಣ್ಣಿನ ಬಗ್ಗೆ ಹೀನಾಯವಾಗಿ ಮಾತನಾಡುತ್ತಿದ್ದೆ. ಆದರೆ ಈ ಸಮಾಜದಲ್ಲಿ ನಿನಗೆ ಹೇಳಲು ಹೆಸರಿಸದೆ ಮಾಡುತ್ತಾರೆ ಈ ಸಮಾಜದ ಗರತಿಯರು. ನೀನು ನಿಜವಾಗಲೂ ನಿನ್ನ ತಾಯಿಯ ಗರ್ಭದಲ್ಲಿ ಹುಟ್ಟಿದ್ದೆ. ನೀನು ಗಂಡಸೇ ಆಗಿದ್ದರೆ ಒಂದು ಹೆಜ್ಜೆ ಮುಂದೆ ಇಟ್ಟು ಈ ಪಲ್ಲವಿನ ಮೊಟ್ಟು ನೋಡು. ನನ್ನ ಗಂಡಸ್ಥಾನಕ್ಕೆ ಸವಾಲು ಹಾಕುವನೇ ಪಡಬೇಕಾದ್ರೆ ಖಂಡರ ಖಂಡ 77 ಪಾಳೆಗಾರರ ಪಟ್ಟಿಯಲ್ಲಿ ನೆಲೆಗೊಂಡ ಗುಂಡಿಗೆಯ ಕಂಡು ಮತಕರಿ ನಾಯಕನ ಕುಲತಿಲಕನ್ನ ಬಗ್ಗೆ ನಿನಗೆಲ್ಲೂ ಸರಿಯಾಗಿ ತಿಳಿದಿಲ್ಲ. ಮಹಾ ಋಷಿಗಳಿಗೆ ಋಷಿಯಾದ ಆ ಜಮದಗ್ನಿಯ ಸತಿ ಪರಶುರಾಮನ ತಾಯಿ ಶ್ರೀ ದೈವ ಸ್ವರೂಪಿಯಾದ ಉಚ್ಚಂಗಿ ಎಲ್ಲಮ್ಮನ ಮಾತೆ ಧಿಕ್ಕರಿಸಿ ರಣರಂಗದಲ್ಲಿ ಕಟ್ಟ ಬಿಡಿತು ವೈರಿಗಳ ರುಂಡಗಳನ್ನು ಚೆಂಡಾಡಿದ ಈ ಮದಕರಿ ನಾಯಕನ ಕುಲತಿಲಕನಾದ ಈ ಪ್ರಣಯನಿಗೆ ಎಲ್ಲಿರುವೆ? ಆದಷ್ಟು ಬೇಗ ಬಂದು ಈ ನಿನ್ನ ಪ್ರೇತನೆಯನ್ನು ಕಾಪಾಡು. ಸಜ್ಜಿನ ಸೊಳ್ಳೆ ತಿನ್ನಲು ಗತಿಯಿಲ್ಲ, ಮನಗಲು ಚಾಕವಿಲ್ಲ, ಕೂಡಲೊಂದು ಪುತ್ರವಂತ ಮತನೇ ಇಲ್ಲ. ಆದರೂ ನಿನ್ನ ಹೊತ್ತಿಗೇನು ಕಮ್ಮಿ ಇಲ್ಲ. ಅರಮನೆಗೆ ಮಹಾರಾಣಿ ಎಂದರೂ ಒಪ್ಪಲಿಲ್ಲ, ಹೃದಯಕ್ಕೆ ಯುವರಾಣಿ ಎಂದರೂ ಇಷ್ಟಪಡಲಿಲ್ಲ. ಕೋಟಿ ಕೋಟಿ ಹಣ ಕೊಡುತ್ತೀನೆಂದರೂ ಕನ್ನಿಕರ ಪಡಲಿಲ್ಲ. ಪರಿಯಿಂದ ಬೇಡಿಕೊಂಡರು ಇಲ್ಲ. ನಿನ್ನ ನಿತ್ಯ ಪೂಜಿಸುವ ದೇವರನ್ನೇ ಬೇಡಿಕೋ. ನಿನ್ನ ಹೃದಯದಲ್ಲಿ ಆರಾಧಿಸುವ ಆ ಪ್ರಕಾಶನನ್ನೇ ಕೂಗಿ ಕೂಗಿ ಕರೆದು ಕಾಪಾಡಿಕೋ. ಇಂದು ನಿನ್ನನ್ನು ಸೃಷ್ಟಿಸಿದ ಸೃಷ್ಟಿಕರ್ತ ಬ್ರಹ್ಮನೇ ಎದುರಾಗಲಿ. ಹಣೆಯ ಬರ ತಿದ್ದಿದ ಆ ವಿಧಿಯೇ ಅಡ್ಡಗಟ್ಟಿ ಇಡೀ ನಿನ್ನ ವಂಶವ ನಿನಗೆ ಬೆಂಗಾವಲಾಗಿ ನಿಲ್ಲಲಿ. ಮೀಸೆ ಹೊತ್ತ ಗಂಡಸಾಗಿರಲಿ, ರಾಜ್ಯಾಂಗ ರಚಿಸಿದ ಸತ್ಕಾರವಾಗಿರಲಿ. ಅದ್ಯಾರು ಬಂದು ಈ ಪ್ರಣಯ ರಾಜ್ಯನ ಮುಷ್ಟಿಯಿಂದ ಬಿಡಿಸಿದ